ಫ್ರೆಂಡ್ಸ್, ಇವತ್ತುಂಟಲ್ಲ ನಾವೊಂದು ಅಲಸಂದೆ ಪಲ್ಯವನ್ನು ಮಾಡ್ತಾ ಇದ್ದೇವೆ. ಸಾಧಾರಣವಾಗಿ ಎಲ್ಲರೂ ಕೂಡ ಅಲಸಂದೆ ಪಲ್ಯವನ್ನೆಲ್ಲ ಮಾಡಿರ್ಬೋದು, ತಿಂದಿರ್ಬೋದು ಕೂಡ. ಆದರೆ ಇವತ್ತು ನಾವೊಂದು ಸ್ವಲ್ಪ ವೆರೈಟಿಯಾಗಿ ಮಾಡುವ. ಹೇಗೆ ಮಾಡೋದು ಅಂತೇಳಿ ನೋಡುವ, ಬನ್ನಿ. ಅಲಸಂದೆ ಎಲ್ಲ ಹಾಗೆ ಉಂಟು, ಫ್ರೆಶ್ ಆಗಿ ಕೊಯ್ದು ತಗೊಂಡು ಹೋಗಿ ಅದನ್ನು ಪಲ್ಯ ಮಾಡುವ. ಒಳ್ಳೆ ಎಳತೆಳತ್ತು ಅಲಸಂದೆ ಸಿಕ್ಕಿದ್ರು ಉಂಟಲ್ಲ, ಪಲ್ಯ ಭಾರಿ ಒಳ್ಳೇದಾಗ್ತದೆ. ಈಗ ಅಲಸಂದೆಯನ್ನೆಲ್ಲ ಕೊರೆದುಕೊಳ್ಳುವ. ಅಲಸಂದೆಯ ಹೋಳುಗಳೆಲ್ಲ ಕೊರೆದಾಗಿದೆ. ಇನ್ನೀಗ ಇದಕ್ಕೆ ಒಗ್ಗರಣೆ ಮಾಡಿ ಪಲ್ಯ ಮಾಡುವ ತೆಂಗಿನೆಣ್ಣೆ. ಇದಕ್ಕೆ ಇನ್ನು ಸಾಸಿವೆ, ಮೆಣಸು, ಉದ್ದಿನಬೇಳೆ. ಮೆಣಸು ಸಾಸಿವೆ ಎಲ್ಲ ಸಿಡಿದಾಗುವಾಗ ಬೇಸು. ಎಣ್ಣೆಗೆ ಇದಕ್ಕೆ ಕೊರೆದಿಟ್ಟಂತಹ ಹೋಳುಗಳನ್ನೆಲ್ಲ ಹಾಕಿದೆ. ಹೋಳೆಲ್ಲ ಬೇಯಲಿಕ್ಕೆ ಬೇಕಾದಷ್ಟು ನೀರು ತುಂಬ ಬೇಡ. ಇದಕ್ಕೆ ಇನ್ನು ಉಪ್ಪು, ಹುಳಿ ಎಲ್ಲ ಸ್ವಲ್ಪ ಮತ್ತೆ ಸೇರಿಸ್ತೇನೆ, ಸ್ವಲ್ಪ ಕುದಿ ಬರಲಿ. ಆಗ ಅದೀಗ ಒಳ್ಳೆ ಕುದಿಲಿಕ್ಕೆ ಶುರು ಆಯಿತು. ಈಗ ಸ್ವಲ್ಪ ಅರಸೆ ನೋಡಿ, ಸಣ್ಣ ತುಂಡು ಬೆಲ್ಲ, ರುಚಿಗೆ ಬೇಕಾದಾಗ ಉಪ್ಪು, ಸ್ವಲ್ಪ ಗೇರು ಬೀಜವನ್ನು ಸೇರಿಸ್ತೇನೆ. ಒಳ್ಳೆ ರುಚಿ ಆಗ್ತದೆ ಪಲ್ಯ. ಈಗಲೇ ಹಾಕಿದರೆ ಉಪ್ಪೆಲ್ಲ ಸರಿಯಾಗಿ ಹಿಡೀಲಿ ಒಳ್ಳೆಯದು. ಮುಚ್ಚಿಟ್ಟು ಬೇಯಿಸಿಕೊಳ್ಳಿ. ಅಲಸಂದೆ ಹೋಳುಗಳೆಲ್ಲ ಒಳ್ಳೆ ಬೆಂದಿದೆ. ಇನ್ನೀಗ ಇದಕ್ಕೆ ನಾನು ಇದೀಗ ಜೀರಿಗೆ, ಸಾಸಿವೆ, ತೆಂಗಿನಕಾಯಿ ಮತ್ತು ಸ್ವಲ್ಪ ಹಸಿಮೆಣಸು ಹಾಕಿ ಹುಳಿ ಮಾಡಿಟ್ಟಂಥದ್ದು, ಇದನ್ನು ಇದಕ್ಕೆ ಸೇರಿಸಿಕೊಳ್ತೇನೆ. ಜೀರಿಗೆ ಸಾಸಿವೆ ಎಲ್ಲ ಸೇರಿಸಿ ಆಗ್ಬೋದು, ಒಳ್ಳೆ ಪರಿಮಳ ಆಗ್ತದೆ ಪಲ್ಯ. ಎಣ್ಣೆಗೆದ್ದು ಸರಿಯಾಗಿ ಬಿಸಿ ಆಗಬೇಕೊಮ್ಮೆ. ಈ ತೆಂಗಿನಕಾಯಿ ಎಲ್ಲ ಸರಿಯಾಗಿ ಬಿಸಿ ಆಗದಿದ್ದರೆ ಬೇಗ ಹಾಳಾಗುವಂಥ ಸಾಧ್ಯತೆ ಎಲ್ಲ ಇರ್ತದೆ. ಅದಕ್ಕೋಸ್ಕರ ಸರಿಯಾಗಿ ಬಿಸಿ ಮಾಡಿಕೊಂಡ್ರೆ ಆಯಿತು. ಇದೀಗ ಪಲ್ಯ ರೆಡಿ ಆಯಿತು. ಈಗ ಬೇರೆ ಒಂದು ಪಾತ್ರಕ್ಕೆ ಹಾಕಿ ಕೊಂಡ್ರೆ ಆಯ್ತು. ಇದನ್ನು ಒಳ್ಳೆ ಪರಿಮಳ ಉಂಟು ಸಾಸಿವೆ, ಜೀರಿಗೆ ಎಲ್ಲ. ಫ್ರೆಂಡ್ಸ್, ಇವತ್ತಿನ ಈ ಪಲ್ಯದ ವೀಡಿಯೋ ಎಲ್ಲ ನಿಮಗೆ ಖುಷಿಯಾಯಿತು ಅಂತೇಳಿ ಭಾವಿಸ್ತೇನೆ. ಈ ರೀತಿಯಾಗಿ ಕೂಡ ಒಮ್ಮೆ ಪಲ್ಯವನ್ನು ನೀವು ಟ್ರೈ ಮಾಡಿ ನೋಡಿ, ಫಸ್ಟ್ ಕ್ಲಾಸ್ ಆಗ್ತದೆ ಊಟಕ್ಕೆ. ಕೆಂಪು ಮಸಾಲೆಯನ್ನು ಮಾಡಬೇಕು ಅಂತೇಳಿದರೆ ಹಸಿಮೆಣಸಿನ ಬದಲಿಗೆ ಕೆಂಪು ಮೆಣಸನ್ನು ಹಾಕಿದರೆ ಆಯ್ತು ಅಷ್ಟೇ.